गुड मॉर्निंग देन. इन प्रीवियस क्लास जस्ट वी हैव स्टार्टेड असाइनमेंट प्रॉब्लम्स एंड देन स्टॉप्ड फॉर हाफ एन आवर क्लास. नाउ इन दिस क्लास, क्लास नंबर 10, आई हैव कॉल्ड इट एज 10B. कंटिन्यू विद द फर्स्ट प्रॉब्लम ऑफ असाइनमेंट इन इंटीग्रेशन. सो द वेरी फर्स्ट प्रॉब्लम, द पेज नंबर 324, पेज नंबर 324 ಅಲ್ಲಿ ಹಾಕಿದ್ದೀನಿ. ಎಸ್, ಐಡಿಯಾ ಹೇಳ್ಕೊಡ್ತೇನೆ, ನೀವೇ ಮಾಡಬೇಕಾಗುತ್ತೆ. ಎಸ್, ಇಂಟಿಗ್ರಲ್ ಫ್ರಮ್ ಸೈನ್ ಆಫ್ ಎಕ್ಸ್ ಡಿಗ್ರಿ. ಫಸ್ಟ್ ಪೀಸಲ್ಲಿ ಎಕ್ಸ್ ಡಿಗ್ರಿನ ಎಕ್ಸ್ ಪೈ ಬೈ 180 ಕನ್ವರ್ಟ್ ಮಾಡ್ತೇವೆ. ಸೊ ಹಾಗಿಲ್ಲಿ ಎಕ್ಸ್ ಟು ದಿ ಪವರ್ ಆಫ್ 0 ಅಂತ ಅನ್ಕೋಬಾರ್ದು. ದಟ್ ಈಸ್ ಸೈನ್ ಆಫ್ ಎಕ್ಸ್ ಇಂಟು ಪೈ ಬೈ 180 ಆಗ್ಬೋದಾ? ಪೈ ಬೈ 180 ಇಂಟು ಡಿ ಎಕ್ಸ್ ಅಲ್ಲಿ ಇದು ಯಾವ ರೀತಿ ಇದೆ? ಸೈನ್ ಎ ಎಕ್ಸ್ ಇಂಟಿಗ್ರೇಷನ್ ಇದ್ದಂಗೆ ಇದೆ. ಮೈನಸ್ 1/a ಕಾಸ್ ಎ ಎಕ್ಸ್, ಬಿಕಾಸ್ ಎ ಎಕ್ಸ್ ಸಬ್ಸ್ಟಿಟ್ಯೂಷನ್, ಇಟ್ಸ್ ಡಿಫ್ರೆನ್ಷಿಯೇಷನ್ ಇಸ್ ಎ ಅಂಡ್ ಇಟ್ ಶುಡ್ ಬಿ ಡಿವೈಡ್ ಇನ್ ಇಂಟಿಗ್ರೇಷನ್. ಇಲ್ಲಷ್ಟೇ, ಮೈನಸ್ 1/ ಪೈ ಬೈ 180 ಇಂಟು ಕಾಸ್ ಆಫ್ ಎಕ್ಸ್ ಪೈ ಬೈ 180. ಮತ್ತೆ ಇದನ್ನು ಅವನ ಆಪ್ಷನ್ಸ್ ಅಲ್ಲಿ ಡಿಗ್ರೀಸ್ ಅಲ್ಲೇ ಕೊಟ್ಟಿರ್ಬೋದು, ಡಿಗ್ರೀಸ್ ಅಲ್ಲೇ ಕೊಟ್ಟಿರ್ಬೋದು. ಅದು ಯಾವುದ್ರಲ್ಲಿ ಕೊಟ್ಟಿರ್ತಾರೆ ನೋಡ್ಕೋಬೇಕಾದ್ರೆ, ಡಿನಾಮಿನೇಟರ್ ಆಫ್ ಡಿನಾಮಿನೇಟರ್ ಗೋಸ್ಟು ನ್ಯೂಮರೇಟರ್ ಮೈನಸ್ 180 ಬೈ ಪೈ ಇಂಟು ಕಾಸ್ ಆಫ್, ಐ ಥಿಂಕ್ ದಿಸ್ ಇಸ್ ಎಕ್ಸ್ ಡಿಗ್ರಿ. ಆಗ್ಬೋದಾ? ಎಕ್ಸ್ ಡಿಗ್ರಿ, ಯಾಕಂದ್ರೆ ಎಕ್ಸ್ ಡಿಗ್ರಿ ಕನ್ವರ್ಟೆಡ್ ಆಸ್ ಎಕ್ಸ್ ಪೈ ಬೈ 180, ಮತ್ತೆ ಎಕ್ಸ್ ಪೈ ಬೈ 180 ಎಕ್ಸ್ ಡಿಗ್ರಿ ಅಂತ ಬರುತ್ತೆ. ಸೊ ಇಟ್ ಇಸ್ ಅಂಡರ್ ಆಪ್ಷನ್ 1 ಬರುತ್ತೆ. ಆಗ್ಬೋದಾ? ಎಸ್. ದಿಸ್ ಇಸ್ ಇಂಪ್ರಾಪರ್ ಫ್ರ್ಯಾಕ್ಷನ್, ವಿ ಶುಡ್ ಡಿವೈಡ್. ಡಿವೈಸರ್ ಬಂದು ಎಕ್ಸ್ ಸ್ಕ್ವೇರ್ ಪ್ಲಸ್ 1, ಡಿವೈಡೆಂಡ್ ಬಂದು ಎಕ್ಸ್ ಟು ದಿ ಪವರ್ ಆಫ್ 5. ಡಿವಿಷನ್ ಸ್ಟಾಪ್ ಸಚ್ ದಟ್ ಇಫ್ ಪವರ್ ಆಫ್ ಡಿನಾಮಿನೇಟರ್ ಈಸ್ ಗ್ರೇಟರ್ ದೆನ್ ನ್ಯೂಮರೇಟರ್. ಇಲ್ಲಿ ಹೇಳ್ಕೊಡ್ತೀನಿ ಎಲ್ಲಿವರೆಗೂ ಡಿವಿಷನ್ ಸ್ಟಾಪ್ ಮಾಡಬೇಕು ಅಂತ. ಎಸ್. ಆಮೇಲೆ ಇಲ್ಲಿ ಏನು ನಂಬರ್ ಬರೀಬೇಕು ಅನ್ನೋದು ಹೇಳ್ತೀನಿ. ಇಲ್ಲಿ ಡಿವೈಡ್ ಆಗ್ತಿರೋದು ಎಕ್ಸ್ ಪವರ್ 5, ಡಿವೈಡ್ ಆಗ್ತಿರೋದು ಎಕ್ಸ್ ಪವರ್ 5, ಸಾರಿ ಇಲ್ಲಿ ಉಲ್ಟಾ ಬರೆದಿದ್ದೀನಿ, ಇದು ಎಕ್ಸ್ ಸ್ಕ್ವೇರ್ ಪ್ಲಸ್ 1 ಎಕ್ಸ್ ಟು ದಿ ಪವರ್ ಆಫ್ 5. ಆಗ್ಬೋದಾ? ಇಫ್ ಯು ರೈಟ್ ಎಕ್ಸ್ ಕ್ಯೂಬ್ ಹಿಯರ್, ಹೆಂಗ್ ಬಂತು ಸರ್? ಎಕ್ಸ್ ಟು ದಿ ಪವರ್ ಆಫ್ 5 ಬೈ ಎಕ್ಸ್ ಸ್ಕ್ವೇರ್, ಎಕ್ಸ್ ಪವರ್ 5 ಬೈ ಎಕ್ಸ್ ಸ್ಕ್ವೇರ್, ವಿ ಗೆಟ್ ಎಕ್ಸ್ ಕ್ಯೂಬ್. ಎಕ್ಸ್ ಕ್ಯೂಬ್ ಇಲ್ಲಿ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಎಕ್ಸ್ ಕ್ಯೂಬ್ ಪ್ಲಸ್ ಎಕ್ಸ್ ಕ್ಯೂಬ್ ಇಂಟು ಎಕ್ಸ್ ಟು ಎಕ್ಸ್ ಸ್ಕ್ವೇರ್ ಇಸ್ ಎಕ್ಸ್ ಕ್ಯೂಬ್ ಪವರ್ 5, ಎಕ್ಸ್ ಕ್ಯೂಬ್ ಇಂಟು 1 ಇಸ್ ಎಕ್ಸ್ ಪವರ್, ಸಪ್ರಾಕ್ಟ್ ಮಾಡಿದಾಗ ಮೈನಸ್ ಎಕ್ಸ್ ಕ್ಯೂಬ್ ಬಂತು. ಹೌದಾ? ಅಗೇನ್ ಅಗೇನ್ ಟು ಕ್ಯಾನ್ಸಲ್ ದಿಸ್ ವಿ ಶುಡ್ ಮಲ್ಟಿಪ್ಲೈ ವಿತ್ ಮೈನಸ್ ಎಕ್ಸ್. ಯಾಕೆ ಬಂತು ಸರ್? ಅಗೇನ್ ಮೈನಸ್ ಎಕ್ಸ್ ಬೈ ಎಕ್ಸ್ ಕ್ಯೂಬ್, ಎಕ್ಸ್ ಸ್ಕ್ವೇರ್ ಮೈನಸ್ ಎಕ್ಸ್ ಕ್ಯೂಬ್ ಬೈ ಎಕ್ಸ್ ಸ್ಕ್ವೇರ್ ಮಾಡಿದಾಗ ಎಷ್ಟು ಬರುತ್ತೆ? ಮೈನಸ್ ಎಕ್ಸ್ ಬರುತ್ತೆ. ಸೊ ಈಗ ಮೈನಸ್ ಎಕ್ಸ್ ಇಂಟು ಎಕ್ಸ್ ಮೈನಸ್ ಎಕ್ಸ್ ಕ್ಯೂಬ್ ಮೈನಸ್ ಎಕ್ಸ್ ಇಂಟು ಮೈನಸ್ ಎಕ್ಸ್ ಸಪ್ರಾಕ್ಟ್ ಮಾಡಿದಾಗ ನಮಗೆ ಪ್ಲಸ್ ಎಕ್ಸ್ ಬರುತ್ತೆ. ಸೊ ಡಿವಿಷನ್ ಸ್ಟಾಪ್. ವೈ ಸರ್? ದಿಸ್ ಈಸ್ ಕ್ವೆಶನ್, ದಿಸ್ ಈಸ್ ರಿಮೈಂಡರ್, ದಿಸ್ ಈಸ್ ಡಿವೈಸರ್. ಇಫ್ ರಿಮೈಂಡರ್ ಪವರ್ ಈಸ್ ಲೆಸ್ ದ್ಯಾನ್ ಡಿನಾಮಿನೇಟರ್ ದೆನ್ ಪ್ರೋಸೆಸ್ ಇಸ್ ಟು ಸ್ಟಾಪ್. ಹೌದಾ? ಅಲ್ಲಿಗೆ ಫಾರ್ಮುಲಾ ಕ್ಯೂ ಪ್ಲಸ್ ಆರ್ ಬೈ ಡಿ ಬರುತ್ತೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಕ್ಯೂ ಪ್ಲಸ್ ಆರ್ ಬೈ ಡಿ, ಕ್ಯೂ ಅಂತಂದ್ರೆ ಎಕ್ಸ್ ಕ್ಯೂಬ್ ಮೈನಸ್ ಎಕ್ಸ್ ಪ್ಲಸ್ ಆರ್ ಬೈ ಡಿ ಅಂದರೆ ಎಕ್ಸ್ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ ಪ್ಲಸ್ 1. ವಿ ಕ್ಯಾನ್ ಈಸಿಲಿ ಇಂಟಿಗ್ರೇಟ್ ಎಕ್ಸ್ ಕ್ಯೂಬ್ನ ಈಸಿಯಾಗಿ ಇಂಟಿಗ್ರೇಟ್ ಮಾಡ್ಬೋದು. ಹೌದಾ? ಎಕ್ಸ್ನ ಈಸಿಯಾಗಿ ಇಂಟಿಗ್ರೇಟ್ ಮಾಡ್ಬೋದು. ಮತ್ತೆ ಎಕ್ಸ್ ಬೈ ಎಕ್ಸ್ ಸ್ಕ್ವೇರ್ ಸಬ್ಸ್ಟಿಟ್ಯೂಷನ್ ಆಗುತ್ತೆ, ಎಕ್ಸ್ ಪವರ್ 4 ಬೈ 4 ಮೈನಸ್ ಎಕ್ಸ್ ಸ್ಕ್ವೇರ್ ಬೈ 2, ಇದು ಸಬ್ಸ್ಟಿಟ್ಯೂಷನ್ ಬರ್ತದೆ. ಎಕ್ಸ್ ಸ್ಕ್ವೇರ್ ಪ್ಲಸ್ 1 ಇಸ್ ಇಕ್ವಲ್ಸ್ ಟು ಟಿ ತಗೊಂಡಾಗ ಇದು ಹಾಫ್ ಇಂಟು ಲಾಗ್ ಟಿ ಬರುತ್ತೆ ಪ್ಲಸ್ ವಾಟ್ ಈಸ್ ದ ವ್ಯಾಲ್ಯೂ ಆಫ್ ಟಿ, ಸಬ್ಸ್ಟಿಟ್ಯೂಟ್ ಮಾಡ್ಬೇಕು 1 ಪ್ಲಸ್ ಎಕ್ಸ್ ಸ್ಕ್ವೇರ್ ಅಂತ. ಸೊ ಎಕ್ಸ್ ಟು ದಿ ಪವರ್ ಆಫ್ 4 ಬೈ 4 ಮೈನಸ್ ಎಕ್ಸ್ ಸ್ಕ್ವೇರ್ ಬೈ 2 ಪ್ಲಸ್ ಹಾಫ್ ಲಾಗ್ ಟಿ ಇದೆ, ಟಿ ವ್ಯಾಲ್ಯೂ ಎಕ್ಸ್ ಸ್ಕ್ವೇರ್ ಪ್ಲಸ್ 1 ಬರುತ್ತೆ, ಇಸ್ ಈಕ್ವಲ್ಸ್ ಟು ಟಿ. ಈ ಇಂಟಿಗ್ರಲ್ಗೆ ಮಾತ್ರ. ಹೌದಾ? ಅದು ಡಿವಿಷನ್ ಹೇಗೆ ಮಾಡಬೇಕು, ಇಲ್ಲಿ ಎಕ್ಸ್ ಕ್ಯೂಬ್ ಹೆಂಗೆ ಬರ್ಕೊಂಡ್ರೆ ಇನ್ನೊಂದ್ಸಲ ಹೇಳ್ತೇನೆ. ಡಿವೈಡ್ ಆಗ್ತಿರೋದು ಎಕ್ಸ್ ಪವರ್ 5, ಡಿವೈಡ್ ಮಾಡ್ತಿರೋದು ಎಕ್ಸ್ ಸ್ಕ್ವೇರ್ ಪ್ಲಸ್ 1 ಔಟ್ ಸೈಡ್ ಬರೀಬೇಕು. ಎಕ್ಸ್ ಪವರ್ 5 ಬೈ ಎಕ್ಸ್ ಸ್ಕ್ವೇರ್ ಮಾಡಿದಾಗ ಎಷ್ಟು ಬರುತ್ತೆ ಎಕ್ಸ್ ಕ್ಯೂಬ್, ಅದನ್ನೆಲ್ಲ ಬರೆದಿದ್ದೀನಿ. ಮತ್ತೆ ಮೈನಸ್ ಎಕ್ಸ್ ಹೆಂಗೆ ಸರ್ ಬರೆದ್ರು? ಮೈನಸ್ ಎಕ್ಸ್ ಕ್ಯೂಬ್ ಬೈ ಎಕ್ಸ್ ಸ್ಕ್ವೇರ್ ಮಾಡಿದಾಗ ಏನು ಬರುತ್ತೆ? ಮೈನಸ್ ಎಕ್ಸ್. ಅದು ಹೈಯೆಸ್ಟ್ ಪವರ್ ಆಫ್ ಎಕ್ಸ್ ಆಫ್ ಡಿವೈಸರ್, ಹೈಯೆಸ್ಟ್ ಪವರ್ ಆಫ್ ಎಕ್ಸ್ ಆಫ್ ಡಿವೈಡೆಂಡ್, ಡಿವೈಡ್ ಮಾಡಬೇಕು. ಸೊ ದಿಸ್ ಇಸ್ ಆನ್ಸರ್ ಫಾರ್ ಕ್ವೆಶನ್ ನಂಬರ್
ಎಸ್ ಪ್ರಾಬ್ಲಮ್ ನಂಬರ್ ತ್ರೀ ಟ್ರಿಗ್ನಾಮೆಟ್ರಿ ಹೆಲ್ಪ್ ತೊಗೊಂಡ್ರೆ ಡೆಡ್ ಈಸಿ ಆಗುತ್ತೆ ಇದು ಟೂ ಸೈನ್ ಸ್ಕ್ವೇರ್ ಎಕ್ಸ್ ಬೈ ಟೂ ಕಾಸ್ ಸ್ಕ್ವೇರ್ ಎಕ್ಸ್ ಗೆಟ್ ಕ್ಯಾನ್ಸರ್ ದಟ್ ಈಸ್ ಈಕ್ವಲ್ಸ್ ಟು ಟ್ಯಾನ್ ಸ್ಕ್ವೇರ್ ಎಕ್ಸ್ ವಿ ಡೋಂಟ್ ಹ್ಯಾವ್ ಎನಿ ಫಾರ್ಮುಲಾ ಫಾರ್ ಟ್ಯಾನ್ ಸ್ಕ್ವೇರ್ ಎಕ್ಸ್ ಫಸ್ಟ್ ವಿ ಶುಡ್ ರೈಟ್ ಸೆಕೆಂಡ್ ಸ್ಕ್ವೇರ್ ಎಕ್ಸ್ ಮೈನಸ್ ಒನ್ ಆದ ನಂತರ ನಾವು ಇಂಟಿಗ್ರೇಟ್ ಮಾಡಬೇಕು ಸೆಕೆಂಡ್ ಸ್ಕ್ವೇರ್ ಎಕ್ಸ್ ಇಂಟಿಗ್ರೇಷನ್ ಟ್ಯಾನ್ ಎಕ್ಸ್ ಮೈನಸ್ ಒನ್ ಎಸ್ ಅಸೈನ್ಮೆಂಟ್ ಪ್ರಾಬ್ಲಮ್ಸ್ ಅಲ್ಲಿ ಇದ್ದೀವಿ ಪೇಜ್ ನಂಬರ್ 324 ಅಲ್ಲಿದ್ದೀವಿ ಪೇಜ್ ನಂಬರ್ ಕೂಡ ಇಲ್ಲಿ ಬರೀತಾ ಇದ್ದೀನಿ 324 ಅಂತ ಆಗ್ಬೋದಾ ಎಸ್ ಇಲ್ಲಿ ಕೂಡ ಅಷ್ಟೇ ಟ್ರಿಗ್ನಾಮೆಟ್ರಿ ಯೂಸ್ ಮಾಡ್ಕೊಳ್ತೀವಿ ಇದನ್ನ ಒನ್ ಡಿವೈಡೆಡ್ ಬೈ ಟೂ ಟೈಮ್ಸ್ ಕಾಸ್ ಸ್ಕ್ವೇರ್ ಎಕ್ಸ್ ಬೈ ಟು ದಟ್ ಈಸ್ ಈಕ್ವಲ್ಸ್ ಟು ಹಾಫ್ ಇಂಟು ಸೀಕೆಂಡ್ ಸ್ಕ್ವೇರ್ ಎಕ್ಸ್ ಬೈ ಟು ಪ್ಲೀಸ್ ಇಲ್ಲಿ ಎಕ್ಸ್ ಬೈ ಟುನ ಸಬ್ಸ್ಟಿಟ್ಯೂಷನ್ ತೊಗೊಂಡು ಮುಂದುವರ್ಸ್ರಿ ಎಕ್ಸ್ ಬೈ ಟುನ ಸಬ್ಸ್ಟಿಟ್ಯೂಷನ್ ತೊಗೊಂಡು ಮುಂದುವರ್ಸಿದ್ರೆ ನಮಗಿದು ಸೀಕೆಂಡ್ ಸ್ಕ್ವೇರ್ ಟಿ ಡಿ ಟಿ ಬರುತ್ತೆ ದಟ್ ಈಸ್ ಈಕ್ವಲ್ಸ್ ಟು ಟ್ಯಾನ್ ಟಿ ಪ್ಲಸ್ ಸಿ ವಾಟ್ ಈಸ್ ದ ವ್ಯಾಲ್ಯೂ ಆಫ್ ಟಿ ಎಕ್ಸ್ ಬೈ ಟು ದಟ್ ಈಸ್ ಟ್ಯಾನ್ ಆಫ್ ಎಕ್ಸ್ ಬೈ ಟು ಪ್ಲಸ್ ಸಿ ಬರುತ್ತೆ ಫೋರ್ತ್ ಒನ್ಗೆ ಆಗ್ಬೋದಾ ಟ್ಯಾನ್ ಆಫ್ ಎಕ್ಸ್ ಬೈ ಟು ಪ್ಲಸ್ ಸಿ ಬರುತ್ತೆ ಯಾಕಂದ್ರೆ ಇಲ್ಲಿ ಎಕ್ಸ್ ಬೈ ಟು ಟೂ ತೊಗೊಂಡಾಗ ಎಕ್ಸ್ ಬೈ ಟು ಸಿಕ್ಕಷ್ಟು ಟಿ ತೊಗೊಂಡಾಗ ಡಿ ಎಕ್ಸ್ ಸಿಕ್ಕಷ್ಟು ಟೂ ಡಿ ಟಿ ಆಗುತ್ತೆ ಆ ಟೂ ಇಲ್ಲಿಗೆ ಬಂದಿದೆ ನೋಡ್ರಿ ಆಗ್ಬೋದಾ ಎಸ್ ಫಿಫ್ತ್ ಕ್ವಶನ್ ಏನಿದೆ ನಮಗೆ ಫಿಫ್ತ್ ಒನ್ ಸೈನ್ ಫೋರ್ ಎಕ್ಸ್ ಇಂಟು ಕಾಸ್ ತ್ರೀ ಎಕ್ಸ್ ಇದೆ ಸೈನ್ ಫೋರ್ ಎಕ್ಸ್ ಇಂಟು ಕಾಸ್ ತ್ರೀ ಎಕ್ಸ್ ಇದೆ ಈ ಫಾರ್ಮುಲಾ ಅಪ್ಲೈ ಮಾಡಿದ್ದೀನಿ ಯಾವುದು ಸೈನ್ ಎ ಕಾಸ್ ಬಿ ಫಾರ್ಮುಲಾ ಅಪ್ಲೈ ಮಾಡಿದ್ರೆ ಸಪ್ರೇಟ್ ಆಗಿಬಿಡುತ್ತೆ ಇಂಟಿಗ್ರೇಷನ್ ಮಾಡ್ಕೊಳ್ಳಿ ನೆಕ್ಸ್ಟ್ ಸಿಕ್ಸ್ತ್ ಪ್ರಾಬ್ಲಮ್ ಒನ್ ಮೈನಸ್ ಸೈನ್ ಬೈ ಕಾಸ್ ಡಿವೈಡೆಡ್ ಬೈ ಒನ್ ಪ್ಲಸ್ ಸೈನ್ ಬೈ ಕಾಸ್ ಆಗುತ್ತೆ ಎಲ್ ಸಿ ಎಮ್ ತೊಗೊಂಡ್ಮೇಲೆ ಕಾಸ್ ಎಕ್ಸ್ ಮೈನಸ್ ಸೈನ್ ಎಕ್ಸ್ ಡಿವೈಡೆಡ್ ಬೈ ಕಾಸ್ ಎಕ್ಸ್ ಪ್ಲಸ್ ಸೈನ್ ಎಕ್ಸ್ ಆಗುತ್ತೆ ಹೌ ಟು ಇಂಟಿಗ್ರೇಟ್ ದಿಸ್ ಟೈಪ್ ಆಫ್ ಇಂಟಿಗ್ರಲ್ ಹೇಗೆ ಇಂಟಿಗ್ರೇಟ್ ಮಾಡ್ತೀವಿ ಇದನ್ನ ಎನಿ ಐಡಿಯಾ ಅಬೌಟ್ ದಿಸ್ ಇದರ ಸಬ್ಸ್ಟಿಟ್ಯೂಷನ್ ಅಲ್ಲಿ ನೋಡಿ ಅಲ್ಲಿಗೆ ಲಾಗ್ ಆಫ್ ಕಾಸ್ ಎಕ್ಸ್ ಪ್ಲಸ್ ಸೈನ್ ಎಕ್ಸ್ ಬರ್ತದೆ ಇದು ಇದರ ಸಬ್ಸ್ಟಿಟ್ಯೂಷನ್ ಇದನ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಮೇಲೆ ಇರೋದು ಬರ್ತಾ ಇದೆ ಆಗ್ಬೋದಾ ಎಸ್ ಎಸ್ ತ್ರೀ ಮೋರ್ ಪ್ರಾಬ್ಲಮ್ಸ್ ಆರ್ ದೇರ್ ಹಿಯರ್ ಸೆವೆಂತ್ ಕ್ವಶನ್ ಪ್ರಾಬ್ಲಮ್ ನಂಬರ್ ಸೆವೆನ್ ಡಿನಾಮಿನೇಟರ್ ಸಬ್ಸ್ಟಿಟ್ಯೂಷನ್ ಬರುತ್ತೆ ಇಲ್ಲಿ ದಯವಿಟ್ಟು ಒಂದು ವಿಚಾರ ನೆನ್ಪಿಟ್ಕೊಳ್ಳಿ ಮೈನಸ್ ಇ ಪವರ್ ಎಕ್ಸ್ ಇಂಟು ಡಿ ಎಕ್ಸ್ ಇಕ್ವಸ್ಟು ಡಿ ಟಿ ಬರೋದು ಈ ಮೈನಸ್ ಇಲ್ಲಿಗೆ ಬರುತ್ತೆ ಅಲ್ಲಿಗೆ ಇಲ್ಲಿ ಮೈನಸ್ ಕ್ಯಾರಿ ಮಾಡೋದು ಮರಿಬೇಡ್ರಿ ಇದನ್ನ ಡಿಫ್ರೆನ್ಶಿಯೇಟ್ ಮಾಡೋದು ಖಂಡಿತವಾಗ್ಲೂ ಮೈನಸ್ ಬರುತ್ತೆ ಈ ಮೈನಸ್ ನಿಕಡೆ ಶಿಫ್ಟ್ ಮಾಡ್ತೀವಿ ಮೈನಸ್ ಡಿ ಟಿ ಬರುತ್ತೆ ಅಲ್ಲಿಗೆ ಆನ್ಸರ್ ಮೈನಸ್ ಲಾಗಲ್ಲಿ ಬರುತ್ತೆ ಸೊ ಇಲ್ಲಿ ಕ್ವಶನ್ ನಂಬರ್ 8 ಅಲ್ಲಿ ತ್ರೀ ಹಾರ ಆಚೆ ತೆಗೆದಿದ್ದೀನಿ ಸ್ಕ್ವೇರ್ ರೂಟ್ ಅನ್ನು ಟು ದಿ ಪವರ್ ಆಫ್ 1/2 ಬರೆದಿದ್ದೀನಿ ಆಗ ನಮಗೆ ಟ್ಯಾನ್ ಇನ್ವರ್ಸ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಟಿ ಬರುತ್ತೆ ಬಿಕಾಸ್ 1/1 ಪ್ಲಸ್ ಎಕ್ಸ್ ಸ್ಕ್ವೇರ್ ಇಂಟು ಡಿ ಎಕ್ಸ್ ಇಸ್ ಡಿ ಟಿ ಹಾಕ್ಬೋದು ಹೌದಾ ಇಲ್ಲೇ ಒಂದು ವಿಚಾರ ನೋಡಿ ನಮಗೆ ಡಿಫ್ರೆನ್ಷಿಯೇಷನ್ ಆಫ್ ಎಕ್ಸ್ ಟು ದಿ ಪವರ್ ಆಫ್ ಎಕ್ಸ್ ಅನ್ನು ಕಳಿತಿದ್ದು ಟೂ ಮಾರ್ಕ್ಸ್ ಅಲ್ಲಿ ಬೈ ಟೇಕಿಂಗ್ ಲಾಗ್ ಏನು ಬರುತ್ತೆ ಎಕ್ಸ್ ಟು ದಿ ಪವರ್ ಆಫ್ ಎಕ್ಸ್ ಆಫ್ 1 ಪ್ಲಸ್ ಲಾಗ್ ಎಕ್ಸ್ ಬರುತ್ತೆ ಹೌದಾ ಹಾಗಾದರೆ ಇದರ ಇಂಟಿಗ್ರೇಷನ್ ಏನು ಇದೇ ಬರುತ್ತೆ ಆರ್ ಆರ್ ಇಂಟಿಗ್ರೇಷನ್ ಆಫ್ ಎಕ್ಸ್ ಟು ದಿ ಪವರ್ ಆಫ್ ಎಕ್ಸ್ ಇಂಟು 1 ಪ್ಲಸ್ ಲಾಗ್ ಎಕ್ಸ್ ಇಸ್ ಈಕ್ವಲ್ಸ್ ಎಕ್ಸ್ ಟು ದಿ ಪವರ್ ಆಫ್ ಎಕ್ಸ್ ಡಿಫ್ರೆನ್ಷಿಯೇಷನ್ ಆಫ್ ಎಕ್ಸ್ ಟು ದಿ ಪವರ್ ಆಫ್ ಎಕ್ಸ್ ಇಸ್ ಎಕ್ಸ್ ಪವರ್ ಎಕ್ಸ್ ಇಂಟು 1 ಪ್ಲಸ್ ಲಾಗ್ ಎಕ್ಸ್ ಆದಾಗ ಇಂಟಿಗ್ರೇಷನ್ ಬಿಕಾಸ್ ಡಿಫ್ರೆನ್ಷಿಯೇಷನ್ ರಿವರ್ಸ್ ಪ್ರೊಸೆಸ್ ಆಫ್ ಇಂಟಿಗ್ರೇಷನ್ ಎವ್ರಿಬಡಿ ನೋಸ್ ಅಲ್ವಾ ಅದಕ್ಕೋಸ್ಕರ ಇಂಟಿಗ್ರೇಷನ್ ಆಫ್ ಎಕ್ಸ್ ಪವರ್ ಎಕ್ಸ್ ಇಂಟು 1 ಪ್ಲಸ್ ಎಕ್ಸ್ ಇಸ್ ಎಕ್ಸ್ ಪವರ್ ಎಕ್ಸ್ ಪ್ಲಸ್ ಸಿ ಬರ್ತದೆ ಎಕ್ಸ್ ಟು ದಿ ಪವರ್ ಆಫ್ ಎಕ್ಸ್ ಪ್ಲಸ್ ಸಿ ಆಗ್ಬೋದಾ ಇನ್ನು ಟೆಂತ್ ಕ್ವಶನ್ ಬರೋದೇ ಆದರೆ ನಾವು ಸ್ಕ್ವೇರ್ ರೂಟ್ ಆಫ್ ಟೆಂತ್ ಕ್ವಶನ್ ಈ ರೀತಿ ಕೊಟ್ಟವ್ರೆ ಈ ಒನ್ ಅನ್ನ ಸೀಕೆಂಡ್ ಸ್ಕ್ವೇರ್ ಎಕ್ಸ್ ಮೈನಸ್ ಟ್ಯಾನ್ ಸ್ಕ್ವೇರ್ ಎಕ್ಸ್ ಅಂತ ಬರೀತಾ ಇದ್ದೀನಿ ಯಾವ ಒನ್ನ ಸ್ಕ್ವೇರ್ ರೂಟ್ ಒಳಗಡೆ ಫಸ್ಟ್ ಒನ್ ಆಮೇಲೆ ಟೂ ಟ್ಯಾನ್ ಎಕ್ಸ್ ಒಳಗಡೆ ಮಲ್ಟಿಪ್ಲೈ ಮಾಡಾಕ್ತೇವೆ ದಟ್ ಈಸ್ ಪ್ಲಸ್ ಟೂ ಟ್ಯಾನ್ ಸ್ಕ್ವೇರ್ ಎಕ್ಸ್ ಪ್ಲಸ್ ಟೂ ಟ್ಯಾನ್ ಎಕ್ಸ್ ಇಂಟು ಸೀಕೆಂಡ್ ಎಕ್ಸ್ ಆಗ್ಬೋದಾ ಇದು ಮಾತ್ರ ನಾನು ಒನ್ ಅಂತ ಬರ್ಕೊಂಡಿದ್ದೆ ಸೊ ವಿ ಕ್ಯಾನ್ ಆ್ಯಡ್ ದೀಸ್ ಟು ಟರ್ಮ್ಸ್ ಹಾಗೇನಾಗುತ್ತೆ ಇಂಟಿಗ್ರಲ್ ಆಫ್ ಸೀಕೆಂಡ್ ಸ್ಕ್ವೇರ್ ಎಕ್ಸ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಎಕ್ಸ್ ಬಿಕಾಸ್ ಮೈನಸ್ ಟ್ಯಾನ್ ಸ್ಕ್ವೇರ್ ಎಕ್ಸ್ ಪ್ಲಸ್ ಟೂ ಟ್ಯಾನ್ ಸ್ಕ್ವೇರ್ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ ಪ್ಲಸ್ ಟೂ ಟ್ಯಾನ್ ಎಕ್ಸ್ ಇಂಟು ಸೀಕೆಂಟ್ ಎಕ್ಸ್ ಇದು ಯಾವುದೋ ಫಾರ್ಮುಲಾ ಆಗುತ್ತೆ ನೋಡಿ ಇದು ಸೀಕೆಂಟ್ ಎಕ್ಸ್ ಪ್ಲಸ್ ಟ್ಯಾನ್ ಎಕ್ಸ್ ಹೋಲ್ ಸ್ಕ್ವೇರ್ ಆಗುತ್ತೆ ಗಿಟ್ ಕ್ಯಾನ್ಸಲ್ ದಟ್ ಈಸ್ ಈಕ್ವಲ್ಸ್ ಟು ದಟ್ ಈಸ್ ಸೀಕೆಂಟ್ ಎಕ್ಸ್ ಪ್ಲಸ್ ಟ್ಯಾನ್ ಎಕ್ಸ್ ಸೀಕೆಂಟ್ ಎಕ್ಸ್ ಪ್ಲಸ್ ಟ್ಯಾನ್ ಎಕ್ಸ್ ಇಂಟಿಗ್ರೇಟ್ ಮಾಡ್ಕೋಬೇಕಾಗುತ್ತೆ ಸೀಕೆಂಟ್ ಎಕ್ಸ್ ಇಂಟಿಗ್ರೇಷನ್ ಗೊತ್ತು ಟ್ಯಾನ್ ಎಕ್ಸ್ ಇಂಟಿಗ್ರೇಷನ್ ಗೊತ್ತು ಟ್ಯಾನು ಲಾಗಲ್ ಬರುತ್ತೆ ಸೀಕೆಂಟ್ ಲಾಗಲ್ ಬರುತ್ತೆ ಸೊ ಲಾಗ್ ಇನ್ ಪ್ಲಸ್ ಲಾಗ್ ಇನ್ ಏನಾದರೂ ಯೂಸ್ ಮಾಡಿ ಆನ್ಸರ್ ಇಕ್ಕಿದ್ರೆ ನೋಡ್ಕೋಬೇಕು ನೀವು ಮಾಡ್ಕೊಳ್ತೀರಿ ಟೆಂತವನ್ನು ವಿನೋದ ಇಂಟಿಗ್ರಲ್ ಆಫ್ ಸೆಕೆಂಡ್ ಎಕ್ಸ್ ಲಾಗ್ ಆಫ್ ಸೆಕೆಂಡ್ ಎಕ್ಸ್ ಪ್ಲಸ್ ಟ್ಯಾನ್ ಎಕ್ಸ್ ವಿನೋದ ಇಂಟಿಗ್ರಲ್ ಆಫ್ ಟ್ಯಾನ್ ಎಕ್ಸ್ ಲಾಗ್ ಆಫ್ ಸೆಕೆಂಡ್ ಎಕ್ಸ್ ಬೋತ್ ಆರ್ ಇನ್ ಟರ್ಮ್ಸ್ ಆಫ್ ಲಾಗ್ ಅದಕ್ಕೋಸ್ಕರ ಲಾಗ್ ಇನ್ ಪ್ಲಸ್ ಲಾಗ್ ಇನ್ ಕೂಡ ಅಪ್ಲೈ ಮಾಡಿ ಆನ್ಸರ್ ಇಕ್ಕಿರ್ತಾರೆ ನೋಡ್ಕೋಬೇಕಾಗುತ್ತೆ ಇಫ್ ಬೇಸ್ ಅಂಡ್ ಲಾಗ್ ಬೇಸ್ ಆರ್ ಸೇಮ್ ವಿ ಕ್ಯಾನ್ ಕ್ಯಾನ್ಸಲ್ ಎಕ್ಸ್ಪೋನೆನ್ಷಿಯಲ್ ಅಂಡ್ ಲಾಗ್ ಸೊ ನಮ್ಗೆ ಆ ರೀತಿ ಇಲ್ಲ ಫಸ್ಟು ಇದನ್ನು ಲಾಗರದಮ್ ಆಫ್
वन बै एक्स स्क्वेर अंत बरकोळ्ळोण हेंगो हेळ्रि लाग मुंदे इरतक्कंतद्दु माइनस वन अंत ट्रीट माडि पवर् कळिसिद्रे इदु एक्स स्क्वेर माइनस वन आयितु अल्लि वन बै एक्स स्क्वेर बरकोबहुदु हौदा ಆಮೇಲೆ ಇಲ್ಲಿ ಸಾರಿ ಇಲ್ಲಿ ನೈನ್ ಇರ್ತಕ್ಕಂಥದ್ದು ಆಮೇಲೆ ಏನು ಮಾಡ್ತೀನಿ ನೋಡಿ ಇಷ್ಟೆಲ್ಲ ನಡೀತಾ ಇರೋದು ಪವರ್ ಪವರಲ್ಲಿ ಒನ್ ಬೈ ಎಕ್ಸ್ ಸ್ಕ್ವೇರ್ ಚೇಂಜ್ ಆಫ್ ಬೇಸ್ ರೂಲ್ ಇಲ್ಲಿರ್ತಕ್ಕಂಥ ಬೇಸ್ ಕೆಳಗೆ ಬಂದ್ಬಿಡ್ತು ಇಷ್ಟೆಲ್ಲ ಪವರಲ್ಲಿ ನಡೀತಾ ಇರೋದು ದಟ್ ಇಸ್ ಈಕ್ವಲ್ಸ್ ಟು ತ್ರೀ ಟು ದಿ ಪವರ್ ಆಫ್ ಲಾಗ್ ಆಫ್ ಒನ್ ಬೈ ಎಕ್ಸ್ ಸ್ಕ್ವೇರ್ ಇಂಟು ಇದನ್ನು ತ್ರೀ ಸ್ಕ್ವೇರ್ ಬರೀಬೋದಾ ಹಂಡ್ರೆಡ್ ಪರ್ಸೆಂಟ್ ತ್ರೀ ಸ್ಕ್ವೇರ್ ಬರೆದಾಗ ಪವರ್ ಟು ಮುಂದೆ ಬಂದ್ಬಿಡುತ್ತೆ ವಿ ಕ್ಯಾನ್ ಮೇಕ್ ಇಟ್ ಆಸ್ ಲಾಗ್ ತ್ರೀ ಏನು ಅರ್ಥ ಆಗಲಿಲ್ಲ ಸರ್ ಶಲ್ ವಿ ರೈಟ್ ನೈನ್ ಆಸ್ ಎ ತ್ರೀ ಸ್ಕ್ವೇರ್ ಹಂಡ್ರೆಡ್ ಪರ್ಸೆಂಟ್ ಸರ್ ಮತ್ತೆ ಆ ತ್ರೀ ಎಲ್ಲ ಇದೆ ಸ್ಕ್ವೇರ್ ಎಲ್ಲ ಹೋಯ್ತು ಈ ಸ್ಕ್ವೇರ್ ಲಾಗ್ ಸ್ಪೆಲ್ಲಿಂಗ್ ಮುಂದ್ಗಡೆ ಬಂದ್ಬಿಡುತ್ತೆ ಇಷ್ಟೆಲ್ಲ ನಡೀತಾ ಇರೋದು ಎಲ್ಲಿ ಸರ್ ಅಂದ್ರೆ ಪವರ್ ಅಲ್ಲಿ ತ್ರೀ ಪವರ್ ಅಲ್ಲಿ ಅಗೈನ್ ಅಗೈನ್ ತ್ರೀ ಟು ದಿ ಪವರ್ ಆಫ್ ಹಾಫ್ ಇಂಟು ಈ ಹಾಫ್ ಇದನ್ನು ಮತ್ತೆ ಚೇಂಜ್ ಆಫ್ ಬೇಸ್ ರೂಲ್ ಪ್ರಕಾರ ಬರೆಯಕ್ಕೆ ಹೋದ್ರೆ ಒನ್ ಬೈ ಎಕ್ಸ್ ಸ್ಕ್ವೇರ್ ಇಂಟು ತ್ರೀ ಆಯ್ತು ನೋಡಿ ನೋಡಿ ಇಲ್ಲಿ ತ್ರೀ ಬಂತು ಲಾಗ್ ಎಂ ಬೈ ಲಾಗ್ ಎನ್ ಲಾಗ್ ಎಂ ಬೇಸ್ ಎನ್ ಲಾಗ್ ಎಂ ಬೈ ಲಾಗ್ ಎನ್ ಇಸ್ ಈಕ್ವಲ್ಸ್ ಟು ಲಾಗ್ ಎಂ ಬೇಸ್ ಎನ್ ಅದನ್ನೇ ಮಾಡಿದ್ದೀನಿ ಇಲ್ಲಿ ಶಲ್ ವಿ ಕ್ಯಾನ್ಸಲ್ ತ್ರೀ ಎನ್ ಲಾಗ್ ನೋ ವೈ ಈವೆನ್ ದೋ ಬೇಸ್ ಅಂಡ್ ಲಾಗ್ ಬೇಸ್ ಆರ್ ಸೇಮ್ ಇನ್ ಫ್ರಂಟ್ ಆಫ್ ಲಾಗ್ ಸ್ಪೆಲ್ಲಿಂಗ್ ವಿ ಹಾವ್ ಹಾಫ್ ಹೌದಾ ಅದು ಪವರ್ ಕಳಿಸ್ಬಿಡ್ಬೇಕು ಅಂದ್ರೆ ತ್ರೀ ಟು ದಿ ಪವರ್ ಆಫ್ ಲಾಗ್ ತ್ರೀ ಪವರ್ ಕಳಿಸಿದಾಗ ನಮಗೆ ಒನ್ ಬೈ ಎಕ್ಸ್ ಸ್ಕ್ವೇರ್ ಬರುತ್ತೆ ನೌ ವಿ ಕ್ಯಾನ್ ಡ್ರಾಪ್ ಔಟ್ ತ್ರೀ ಪವರ್ ಲಾಗ್ ಅಂದ್ರೆ ರೂಟ್ ಆಫ್ ಒನ್ ಬೈ ಎಕ್ಸ್ ಸ್ಕ್ವೇರ್ ದಟ್ ಇಸ್ ಈಕ್ವಲ್ಸ್ ಟು ರೂಟ್ ಸ್ಕ್ವೇರ್ ಕ್ಯಾನ್ಸಲ್ ದಟ್ ಇಸ್ ಈಕ್ವಲ್ಸ್ ಟು ಲಾಗ್ ಎಕ್ಸ್ ಪ್ಲಸ್ ನೀವು ಆನ್ಯಲ್ ಎಕ್ಸಾಮ್ ಅಲ್ಲಿ ಬರೆಯುವಾಗ ದಯವಿಟ್ಟು ಅದಕ್ಕೆ ಮಾಡಿ ಯೂಸ್ ಮಾಡಿ ಸ್ವಲ್ಪ ಅರ್ಥ ಆಗದೇ ಇರೋ ರೀತಿಯಲ್ಲಿದೆ ಪ್ರಾಬ್ಲಮ್ ಏನ್ ಮಾಡಿದ್ರು ಸರ್ ನೈನ್ ಅನ್ನ ತ್ರೀ ಮಾಡ್ಕೊಳ್ಳೋದಕ್ಕೋಸ್ಕರ ಚೇಂಜ್ ಆಫ್ ಬೇಸ್ ರೂಲ್ ಯೂಸ್ ಮಾಡಿಕೊಂಡೆ ಮತ್ತೆ ನೈನ್ ನ ತ್ರೀ ಸ್ಕ್ವೇರ್ ಬರ್ಕೊಂಡೆ ತ್ರೀ ಇಲ್ಲೇ ಇದೆ ಸ್ಕ್ವೇರ್ ಮುಂದೆ ಬಂದ್ಬಿಡ್ತು ಮತ್ತೆ ಇದು ಹಾಫ್ ಆಯ್ತು ಪವರ್ ಅಲ್ಲಿ ಲಾಗ್ ಎಂ ಬೈ ಲಾಗ್ ಎನ್ ಲಾಗ್ ಎಂ ಬೈ ಲಾಗ್ ಎನ್ ಲಾಗ್ ಎಂ ಬೇಸ್ ಎನ್ ಹಿಂಗೆ ಮಾಡಿಕೊಂಡೆ ಎಕ್ಸ್ಪೋನೆನ್ಷಿಯಲ್ ಲಾಗ್ ಕ್ಯಾನ್ಸಲ್ ಮಾಡೋದಕ್ಕೆ ಐ ಮೀನ್ ತ್ರೀ ಪವರ್ ಲಾಗ್ ಕ್ಯಾನ್ಸಲ್ ಮಾಡೋದಕ್ಕೆ ಹಾಫ್ ಅಡ್ಡ ಇದೆ ಹಾಫ್ ಅನ್ನ ನಾವು ಮೇಲೆ ಕರ್ಕೊಂಡು ಹೋಗ್ಬಿಟ್ರೆ ತ್ರೀ ಪವರ್ ಲಾಗ್ ತ್ರೀ ಈಸಿಯಾಗಿ ಡ್ರಾಪ್ ಔಟ್ ಆಗೋಯ್ತು ಆಗ್ಬೋದಾ ಎಸ್ ದೇರ್ ಆರ್ ಟೂ ಪ್ರಾಬ್ಲಮ್ಸ್ ಇಯರ್ ಟ್ವೆಲ್ತ್ ಒನ್ ಎಸ್ ಇಟ್ ಇಸ್ ಅ ಥಿಯರಿ ಬೇಸ್ಡ್ ಪ್ರಾಬ್ಲಮ್ I have written tan power 4x as tan square x into tan square x. 1 tan square x can be written as secant square x minus 1. After multiplication, we get this step. Tan square into 1 again tan square baruthe. Again, idanna tan x whole square ag barkondre idra substitution tagondre idra substitution tagondre nodi idra differentiation illi ide. Adakkoskara t square dt baruthe inn idanna integrate madbekagide. Hauda? T square integration t cube by 3. ಟಿ ಕ್ಯೂ ಬೈ ತ್ರೀ ಟು ಟಿ ಬರೀ ಬೇಡಿ ಡಿಫ್ರೆನ್ಷಿಯೇಷನ್ ಏನ್ಬಿಟ್ಕೊಂಡು ಟಿ ಕ್ಯೂ ಬೈ ತ್ರೀ ಸೆಕೆಂಡ್ ಸ್ಕ್ವೇರ್ ಎಕ್ಸ್ ಇಂಟಿಗ್ರೇಷನ್ ಟ್ಯಾನ್ ಎಕ್ಸ್ ಸೊ ದಿಸ್ ಮೈನಸ್ ಇಸ್ ಅಪ್ಲಿಕೇಬಲ್ ಫಾರ್ ದಿಸ್ ಮೈನಸ್ ಒನ್ ಅದಕ್ಕೆ ಪ್ಲಸ್ ಒನ್ ಬರುತ್ತೆ ಡೇಂಜರಸ್ ಪ್ರಾಬ್ಲಮ್ ಇದು ತೀರಿಯಲ್ಲಿ ಹೌದಾ ಹಾಗಾದ್ರೆ ಇದನ್ನು ನೀವು ಆನ್ಸರ್ ಇನ್ನು ಕಂಟಿನ್ಯೂ ಮಾಡ್ಕೋಬಹುದು ಎಲ್ಲದಕ್ಕೆ ಇಂಟಿಗ್ರೇಷನ್ ನೋಡಿ ಇಲ್ಲಿ 13th ಪ್ರಾಬ್ಲಮ್ ಅಂದ್ರೆ ವಿ ಕೆನಾಟ್ ಕ್ಯಾನ್ಸಲ್ ಎಕ್ಸ್ಪೋನೆನ್ಷಿಯಲ್ ಅಂಡ್ ಲಾಗ್ ಅದಕ್ಕೋಸ್ಕರ ಇ ಪವರ್ ಲಾಗ್ ಎಕ್ಸ್ ಟು ದಿ ಪವರ್ ಆಫ್ 5 ಎಕ್ಸ್ ಪವರ್ ಕಳಿಸ್ಬಿಟ್ಟೆ ಇ ಪವರ್ ಲಾಗ್ ಎಕ್ಸ್ ಟು ದಿ ಪವರ್ ಆಫ್ 4 e ಪವರ್ ಲಾಗ್ ಎಕ್ಸ್ ಕ್ಯೂಬ್ e ಪವರ್ ಲಾಗ್ ಎಕ್ಸ್ ಸ್ಕ್ವೇರ್ ಹೌದಾ ಎಕ್ಸ್ಪೋನೆನ್ಷಿಯಲ್ ಆಗ ಈಸಿಯಾಗಿ ಕ್ಯಾನ್ಸಲ್ ಆಗೋಯ್ತು ಇಲ್ಲಿ ಎಕ್ಸ್ ಕ್ಯೂಬ್ ಮೈನಸ್ ಎಕ್ಸ್ ಸ್ಕ್ವೇರ್ ಅಗೈನ್ ವಿ ಹ್ಯಾವ್ ಟೇಕನ್ ಎಕ್ಸ್ ಸ್ಕ್ವೇರ್ ಆಸ್ ಎ ಕಾಮನ್ ಫ್ಯಾಕ್ಟರ್ ಇನ್ ದಿಸ್ ವಿ ಗೆಟ್ ಎಕ್ಸ್ ಕ್ಯೂಬ್ ಮೈನಸ್ ಎಕ್ಸ್ ಪವರ್ 4 ಡಿವೈಡೆಡ್ ಬೈ ಎಕ್ಸ್ ಕ್ಯೂಬ್ ಮೈನಸ್ ಸಾರಿ ಎಕ್ಸ್ ಸ್ಕ್ವೇರ್ ಯು ಹ್ಯಾವ್ ಕಾಮನ್ ಕ್ಯಾನ್ಸಲ್ ಆಗ್ಬೋದಾ ಇದು ಕ್ಯಾನ್ಸಲ್ ಆಗ್ಬಿಡುತ್ತೆ ನಮಗೆ ಎಕ್ಸ್ ಕ್ಯೂಬ್ ಬೈ ತ್ರೀ ಪ್ಲಸ್ ಸಿ ಬರುತ್ತೆ ದಿಸ್ ಇಸ್ ದ ಆನ್ಸರ್ ಫಾರ್ ಪ್ರಾಬ್ಲಮ್ ನಂಬರ್ 13 13th ಪ್ರಾಬ್ಲಮ್ ಆನ್ಸರ್ ಅಸೈನ್ಮೆಂಟ್ ಪ್ರಾಬ್ಲಮ್ಸ್ ಈಸಿ ಆಗಿದೆ ಎಸ್ ದೇರ್ ಆರ್ 4 ಈಸಿಯೆಸ್ಟ್ ಪ್ರಾಬ್ಲಮ್ಸ್ 14 15 16 ಆ್ಯಂಡ್ 17 ಎಸ್ ಪ್ಲೀಸ್ ಈ 4 ಟ್ಯಾನ್ ಸ್ಕ್ವೇರ್ ಎಕ್ಸ್ ಅನ್ನ 2 ಟ್ಯಾನ್ ಎಕ್ಸ್ ಹೋಲ್ ಸ್ಕ್ವೇರ್ ಅಂತ ಬರ್ಕೊಂಡ್ರೆ ಎಕ್ಸಾಕ್ಟ್ ಆಗಿ 2 ಟ್ಯಾನ್ ಎಕ್ಸ್ ಅನ್ನ ಟಿ ತೆಗೆದುಕೋಬೇಕು ನೀವು 3 ನ ರೂಟ್ 3 ಹೋಲ್ ಸ್ಕ್ವೇರ್ ತಗೋಬೇಕು ಆಗ ನಮಗೆ ಪ್ರಾಬ್ಲಮ್ 1 ಬೈ 2 ಇಂಟು ಡಿ ಟಿ ಡಿವೈಡೆಡ್ ಬೈ ರೂಟ್ 3 ಹೋಲ್ ಸ್ಕ್ವೇರ್ ಪ್ಲಸ್ ಟಿ ಸ್ಕ್ವೇರ್ ಆಗುತ್ತೆ ಇದು ಟ್ಯಾನ್ ಇನ್ವರ್ಸ್ ಅಲ್ಲಿ ಬರುತ್ತೆ 1 ಬೈ ರೂಟ್ 3 ಇಂಟು ಟ್ಯಾನ್ ಇನ್ವರ್ಸ್ ಟಿ ಬೈ ರೂಟ್ 3 ಬರುತ್ತೆ ಅಲ್ಲಿಗೆ 1 ಬೈ 2 ರೂಟ್ 3 ಆಗುತ್ತೆ ನೋಡಿ 1 ಬೈ 2 ರೂಟ್ 3 ನಮಗಿರ್ತಕ್ಕಂಥದ್ದು ಒಂದೇ ಆಪ್ಷನ್ 1 ಬೈ 2 ರೂಟ್ 3 ನಮಗಿರ್ತಕ್ಕಂಥದ್ದು ಒಂದೇ ಆಪ್ಷನ್ ಯಾವುದು ಥರ್ಡ್ ಆಪ್ಷನ್ ಆದರೂ ಆನ್ಸರ್ ಮಾಡಿದ್ದೀವಿ ನಾವು ಆ ರೀತಿ ಲಾಜಿಕ್ಕಿಂದ ಆನ್ಸರ್ ಮಾಡಬೇಕು ಅಂತೇನಿಲ್ಲ ಟಿ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡು ಆನ್ಸರ್ ಬಂದ್ಬಿಡುತ್ತೆ ಎಸ್ ಐ ಹ್ಯಾವ್
Split denominator cos power 7 as cos power 5 into cos square in the problem number 15. Why? Yeah, king madhu. Ido tan x whole to the power of 5 agutte. 1 by cos square nothing but to secant square agutte notary. Square a x split madhe anodakke. Ega tan x substitution we get t power 5 into dt. That is equal to t power 6 by 6 plus c. Substitute the value of t. And one more 16th problem. We can do it easily. If log x is substitution, 1 by x, x d is equal to dt. Alge square root of 1 minus t square. Formula is good. Sin inverse of t plus c. Please substitute the value of t. And 17, we have numerator 3 terms. 3 terms, is it or not? I have separate denominator for first 2 terms once. First 2 terms. And 1 plus cos x is denominator separate. X sin x is denominator separate. Yaka arithi madadru. Ill nodi. X plus sin x.